ಮತ್ತು ಇಸ್ಲಾಂ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಡೀತಾ ಇದೆ. ಈಗ ಉಮರ್ ಶರೀಫ್ ಅವರು ಇದರ ಬಗ್ಗೆ ಎರಡು ಮಾತನಾಡಿ ಆಮೇಲೆ ನೇರವಾಗಿ ಗುರುಗಳು ಪತ್ರಿಕಾಗೋಷ್ಠಿಯನ್ನು ಸಂತೋಷ ಇಂತಹ ಒಂದು ವೇದಿಕೆಯನ್ನು ನಾನು ಭಾಗವಹಿಸುತ್ತೇನೆ. ಇನ್ನು ಮುಂದೆ ನಾವು ಏನ್ ಮಾಡಬೇಕು ಅಂತ ಒಂದು ಚರ್ಚೆ ಇರುವಾಗ ಸೌಹಾರ್ದತೆಯನ್ನು ಕಾಪಾಡಬೇಕೆನ್ನುವುದು ನಮ್ಮ ಉದ್ದೇಶ ಅಷ್ಟೇ, ಏನಿಲ್ಲ. ಯಾರು ಸರಿ ಯಾರು ತಪ್ಪು ಅಂತ ಮಾತಾಡಕ್ಕೆ ಈ ವೇದಿಕೆ ಇಲ್ಲ. ನಮ್ಮ ದೃಷ್ಟಿಕೋನ ಏನು, ನಿಮ್ಮ ದೃಷ್ಟಿಕೋನ ಏನು, ಅದರ ಬಗ್ಗೆ ವಿವಾದ ಮಾಡೋ ಒಂದು ವೇದಿಕೆ ಇದಿಲ್ಲ. ಇಲ್ಲಿ ಏನಂದ್ರೆ, ಏನೇ ಆಗಿರಲಿ, ನಾವು ಒಗ್ಗಟ್ಟಾಗಿ ಇರಬೇಕು ಅಂತ ಒಂದು ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಕೂಡಿ ಬಂದಿದ್ದೇವೆ. ಎಷ್ಟೋ ಜನ ಬರಬೇಕಂತಿದ್ರು, ಆದ್ರೆ ಇವತ್ತು ಉಪವಾಸದ ದಿನ ಅದರಿಂದ ಬರಕ್ಕಾಗ್ಲಿಲ್ಲ. ನಾವು ಒಂದೇ ಒಂದು ಸೂಕ್ತವನ್ನು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಕುರಾನಿನ ಒಂದೇ ಒಂದು ಸೂಕ್ತ ಅದನ್ನು ಪಠನ ಮಾಡಿ ಅದರ ಅರ್ಥವನ್ನು ವಿವರಿಸಿ ನನ್ನ ಭಾಷೆಯನ್ನು ಮುಗಿಸ್ತೇನೆ. ಕುರಾನಲ್ಲಿ ದೇವರು ಹೇಳ್ತಾನೆ, ಯಾ ಅಯ್ಯುಹನ್ನಾಸ್ ಇನ್ನ ಖಲಕ್ನಾಕುಂ ಮಿನ್ ಧಕರಿ ವಅನ್ಸ ವಜಅಲ್ನಾಕುಂ ಶುಉಬಾ ವಕಬಾಯಿಲ ಲಿತಅರಫು ಇನ್ನ ಅಕ್ರಮಕುಂ ಇಂದಲ್ಲಾಹಿ ಅತ್ಕಾಕುಂ ಇನ್ನಲ್ಲಾಹ ಅಲಿಮುನ್ ಕಬೀರ್. ಇದೇ ಒಂದೇ ಒಂದು ಸೂಕ್ತ, ಅದರ ಅರ್ಥ ಮಾತ್ರ ನಾನು ಅನುವಾದ ನಿಮಗೆ ಹೇಳಿದ್ರೆ ನನ್ಗೆ ಸಾಕಾಯ್ತು. ಯಾ ಅಯ್ಯುಹನ್ನ, ಓ ಮನುಷ್ಯರೇ ಅಂತ ಅದೇನಾಗ್ತದೆ, ಓ ಮನುಷ್ಯರೇ, ಓ ಮುಸಲ್ಮಾನರೇ ಅಂತ ಹೇಳಿಲ್ಲ, ಓ ಕ್ರೈಸ್ತರೇ ಅಂತ ಇರಲಿಲ್ಲ, ಓ ಅರಬಿಯರ್ ಅಂತ ಇರಲಿಲ್ಲ, ಯಹೂದಿ ಅಂತ ಇರಲಿಲ್ಲ, ಹಿಂದೂ ಅಂತ ಇರಲಿಲ್ಲ, ಓ ಮನುಷ್ಯರೇ ಅಂದ್ರೆ ಈ ದೇವನು ಎಲ್ಲರಿಗೂ ಒಂದು ಮೆಸೇಜ್ ಕೊಡುವ. ಅವನನ್ನ ನೀವು ಯಾವುದೇ ಒಂದು ಭಾಷೆಯಲ್ಲಿ ಕರೆದ್ರು ಕೂಡ ಅದು ಅವನು ಅವನೇ. ಯಾವುದೇ ಒಂದು ಭಾಷೆ ಗಾಡ್, ಈಶ್ವರ್, ಅಲ್ಲಾ, ಮತ್ತೆ ಯಹೋವಾ, ಜಿಹೋವಾ, ಇರೋಹಿಂ, ಏನೇನೋ ಕಡವಲ್ ಇರೇಮನ್ ಕೂಡ ಏನು ನೀವು ಅರ್ಥ ಮಾಡ್ಕೊಂಡ್ರು, ಏನು ನೀವು ಯಾವ ಭಾಷೆಯಲ್ಲಿ ಕರೆದ್ರು ಕೂಡ ಏಕಂ ಸತ್ರ ಹೌದಾವ ಅದಂತೆ ದೇವನೊಬ್ಬ ನಾಮ ಹಲವು.